ಇತ್ತ ಕಲ್ಪತರು ನಾಡು ತುಮಕೂರಿನಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿದೆ. 106 ಎಕರೆ ಕೃಷಿ ಭೂಮಿ ಜಲಾವೃತ ಆಗಿದೆ. ಕೊಚ್ಚಿ ಹೋದಂತ ರೈತರ ಬದುಕು ಈಗ ಮಳೆ ನೀರಿಗೆ ರೈತರ ಬದುಕು ಕೂಡ ಕೊಚ್ಚಿಕೊಂಡು ಹೋಗಿದೆ. ಸರ್ಕಾರದ ಎಡವಟ್ಟಿಗೆ ಜಮೀನುಗಳಿಗೆ ಮಳೆಯ ನೀರು ಅಪಾರ ಪ್ರಮಾಣದಲ್ಲಿ ನುಗ್ಗಿದೆ. 106 ಎಕರೆ ಕೃಷಿ ಭೂಮಿ ಈಗ ಜಲಾವೃತ ಆಗಿದೆ. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಜಮೀನುಗಳಿಗೆ ಮಳೆ ನೀರು ನುಗ್ಗಿದೆ. ಇದು ಬಾಗೂರು ಗೇಟ್ ರೈತರ ಪ್ರತಿ ಮಳೆಗಾಲದ ಗೋಲಾಟ ಆಗಿದೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಬಾಗೂರಿನಲ್ಲಿ ಪ್ರತಿ ಬಾರಿ ಮಳೆ ಬಂದಾಗಲೂ ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗುತ್ತೆ. ಬಾಗೂರು ಗೇಟ್ ರೈತರ ಗೋಳು ಇದು. ಪ್ರತಿ ವರ್ಷ ಮಳೆಯಾದಾಗಲೂ ಜಮೀನಿಗೆ ಮಳೆ ನೀರು ನುಗ್ಗುತ್ತೆ. ರಾಜಕಾಲುವೆ ನಿರ್ಮಾಣ ಮಾಡದೇ ಇರೋದೇ ಈ ಎಡವಟ್ಟಿಗೆ ಕಾರಣ. ಹೆಚ್ಚು ಮಳೆಯಾದ್ರೆ ಕೆರೆಯಂತಾಗ್ಬಿಡುತ್ತೆ ಜಮೀನುಗಳು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇನ್ನು ರಾಜಕಾಲುವೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಮಳೆ ಬಂದರೂ ಕೂಡ ಜಮೀನುಗಳಿಗೆ ನೀರು ನುಗ್ಗುತ್ತೆ. ನಿಟ್ಟೂರಿನ ನಿಮ್ಮ ಫ್ರೀ ಟೈಮ್ ಅನ್ನ ATM ಮಾಡ್ಕೊಳ್ಳಿ. ಮನೆಯಿಂದಲೇ ಇಂಡಸ್ಟ್ರಿ ಶುರು ಮಾಡಿ. ನಿಮ್ಮ ಕಿಚನ್ ನಿಮ್ಮ ಫ್ಯಾಕ್ಟರಿ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಕಡಬದವರೆಗೂ ಇದೇ ಪರಿಸ್ಥಿತಿ ಇದೆ. ಪ್ರತಿ ವರ್ಷ ಬೆಳೆದ ಬೆಳೆ ಸರ್ವನಾಶ ಆಗುತ್ತೆ. ರಾಜಕಾಲುವೆಯನ್ನ ನಿರ್ಮಾಣ ಮಾಡಿಕೊಡಿ ಅಂತ ರೈತರು ಸಾಕಷ್ಟು ಬಾರಿ ಒತ್ತಾಯವನ್ನ ಮಾಡಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಅದನ್ನ ತಲೆಗೆ ಹಾಕ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಮಳೆ ಬಂದರೂ ಪ್ರತಿ ಬಾರಿ ಮಳೆಗಾಲದ ಸಂದರ್ಭದಲ್ಲಿ ಇದೇ ರೀತಿಯ ಪರಿಸ್ಥಿತಿಯನ್ನ ಅಲ್ಲಿನ ರೈತರು ಎದುರಿಸ್ತಿದ್ದಾರೆ. ಪ್ರತಿ ವರ್ಷನೂ ಇದೇ ಕತೆ. ಯಾವ ಮನವಿ ಕೊಟ್ಟರು ಯಾವುದೇ ಜಿಲ್ಲಾಡಳಿತ ಏನು ಕ್ರಮ ಕೈಗೊಳ್ತಾ ಇಲ್ಲ. ಮತ್ತು ತೋಟಗಳ ಮೇಲೆ ನೀರು ಹೋಗ್ಬೇಕು ಎಲ್ಲೋದ್ರೂ. ಕಾಲುವೆಗಳು ಒಂದು ಕ್ಲೀನ್ ಮಾಡಿಸ್ತಾ ಇಲ್ಲ. ಯಾವುದೇ ಥರ ಇದು ಮಾಡ್ತಾ ಇಲ್ಲ ಜಿಲ್ಲಾಡಳಿತ. ದಯವಿಟ್ಟು ಇದೊಂದು ಮಾಡಿಕೊಟ್ರೆ ನಮಗೆ ಭಾಳ ಉಪಕಾರ ಆಗುತ್ತೆ. ಬೆಳೆ ತೆಂಗು ಅಡಿಕೆ ಇದೆ, ಬಾಳೆ ಇದೆ. ಬಾಳೆ ಇನ್ನೇನು ಹೆಸರಿಗೆ ಇಲ್ಲ, ಎಲ್ಲ ಬಾಳೆ ಎಲ್ಲ ಮನೆ. ಪ್ರತಿ ವರ್ಷನೂ ಮಳೆ ಬಂದಾಗ ಇದೇ ಥರ ಎಲ್ಲ ರೈತರ ಜಮೀನುಗಳು ನೀರು ತುಂಬಿಕೊಂಡು ತೋಟ ಎಲ್ಲ ಬೆಳೆ ಎಲ್ಲ ಹಾನಿ ಆಗ್ತಾ ಇದೆ. ಇಳುವರಿ ಕಮ್ಮಿ ಆಗುತ್ತೆ, ಯಾರೂ ತೋಟಕ್ಕೆ ಬರಲ್ಲ. ಎಲ್ಲ ನೀರು ತುಂಬ್ಕೊಂಡ್ರದ್ರೊಳಗೆ ಅದು ನೋಡೋಕ್ಕೋಗಲ್ಲ. ಗೊಬ್ಬರ ಮಣ್ಣು ಎಲ್ಲ ಪ್ರತಿಯೊಂದು ವೇಸ್ಟ್ ಆಗುತ್ತೆ. ಇದು ನಮ್ಮೊಬ್ಬರಿಗಾಗಂಥ ಸಮಸ್ಯೆ ಅಲ್ಲ, ಪ್ರತಿಯೊಬ್ಬರು ತೋಟಕ್ಕೂ ಇದೇ ಥರ ಸಮಸ್ಯೆ ಆಗ್ತೈತೆ. ಮೇಯ್ನ್ ಈ ಥರ ಸಮಸ್ಯೆ ಕಾರಣ ಚಾನಲ್ ಇಲ್ದಲೇ ಇರೋದು. ಚಾನಲ್ ಇಲ್ದಲೇ ಇರೋದ್ರಿಂದ ನೀರು ತೋಟದ ಮೇಲೆ ಹರಿಬೇಕು, ಬೈಲ್ ಮೇಲೆ ಹರಿಬೇಕು. ಮಣ್ಣು ಗೊಬ್ಬರ ಪ್ರತಿಯೊಂದು ಕೂಡ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಈ ಸಮಸ್ಯೆನ ಜಿಲ್ಲಾಡಳಿತ ಸ್ವಲ್ಪ ಬಂದು ಗಮನಿಸಿ ಅಧಿಕಾರಿಗಳು ನೋಡಿದ್ರೆ ಚಾನಲ್. ನಿಮ್ಮ ಫ್ರೀ ಟೈಮನ್ನ ATM ಮಾಡ್ಕೊಳ್ಳಿ. ಮನೆಯಿಂದಲೇ ಇಂಡಸ್ಟ್ರಿ ಶುರು ಮಾಡಿ. ನಿಮ್ಮ ಕಿಚನ್ ನಿಮ್ಮ ಫ್ಯಾಕ್ಟ್ರಿ. ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.